ಓ ನನ್ನ ತಂದೆ ಬಬಲಾದಿ ಸದಾಶಿವ ಮುತ್ಯ, ಬ್ಯಾಸಗಿ ದಿನಕ್ಕ ನೀರ ಹೋಗಿಲೋ ಬೇಡೋ ಅತ್ತ ಹೋಗಿತೈತಿ. ನೀ ಸ್ವಲ್ಪ ಮಳಿ ಬರ್ಸಿದಿ ಅಂದ್ರ ನಮ್ಮ ರೈತರಿಗೆ ಭಾಳ ಚಲೋ ಆಕೈತಿಪ್ಪ ತಂದೆ. ಮುತ್ಯ, ನಮ್ಮವ್ರ ಅತ್ತ ಅನ್ಕೊಂಡವ್ರ ನಮ್ಮ ಬೆನ್ನಿಗೆ ಚೂರಿ ಹಾಕ್ತಾರಯ್ಯ. ಹಲ್ಕ್ಯ, ಇದ ಸ್ವಾರ್ಥಿಗಳ ಪ್ರಪಂಚ ಐತಿ. ನಿನ್ ಕಡೆ ಏನಾರ ದಗದ ಇತ್ತಂದ್ರ ಸರ್ರ್ ಅಂತ ಬರ್ತಾರ. ದಗದ ಮುಗಿತ್ತಿ ಅಂದ್ರ ಯಾರ ಅತ್ತ ಕೇಳ್ತಾರ. 100 ಮಂದಿ 100 ತರ ಮಾತಾಡ್ತಾರ. ಮಾತಾಡೋರ್ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ನಿನ್ನ ಉದ್ದೇಶ ಚಲೋ ಇರ್ಲಿ. ತಂದೆ ಸದಾಶಿವನ ಆಶೀರ್ವಾದ ನಿನ್ ಮೇಲೆ ಯಾವಾಗ್ಲೂ ಇರ್ತೈತಿ. ತಂದೆ, ಬಬಲಾದಿ ಸದಾಶಿವ ಮುತ್ಯ, ನಿನ್ ನೋಡಿದ್ರ ನಮ್ ಬಬಲಾದಿ ಅಜ್ಜರ್ ಕನಸ್ತಾಗ ಬಂದಿದ್ರು. ಎಷ್ಟೋ ಮನಸ್ಸಿಗೆ ನೆಮ್ಮದಿ ಸಿಕ್ತಿ. ಯುಗಾದಿನೂ ಐತಿ, ಹೋಗಿ ಮುತ್ಯಾರ ಆಶೀರ್ವಾದ ತಗೊಂಡ್ಬರುನು. ಇವತ್ತ ಯುಗಾದಿ ಸಂಬಂಧ ಬಬಲಾದಿ ಹೊಂಟನ. ನಮ್ ತೆಗ್ಗಿ, ಸಿದ್ದಾಪುರ, ಮರಗುದ್ದಿ, ಕೊಣ್ಣೂರ, ಗಣಿ, ಅಮಲ್ಜೇರಿ ಮಂದಿ ಬಂದ ಗಲಗಲಿ ಬಸ್ ಸ್ಟ್ಯಾಂಡ್ ದಾಗ ನಿಂದರ್ರಿ, ಕರ್ಕೊಂಡು ಹೋಗಣ್ಣ. ಯವ್ವ, ಬಸ್ದಾಗ ಏನ್ ಹೊದ್ದಾಡ್ಕೊತ ಹೋಗ್ಕಿರಿ? ಬರ್ರಿ, ನನ್ನ ಅಂಬಾರಿ ಒಳಗ್ ಹೋಗುಣ್ರಿ, ಫ್ರೀಯಾಗಿ ಕರ್ಕೊಂಡು ಹೋಗಣ್ಣ. ಹರರೆಯುವ ಹಾವಿನ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಯಿಯ ಗಂಡ, 3 ಲೋಕ ಪುಂಡಿ, ಮಜಾಕಿ ದೋಸ್ತರೋ ದಿನ್. ಮುತ್ಯಾರ, ಮೊನ್ನೆ ನಿಮ್ ಗುಡಿಗೆ ಬಂದು ಹೋದ್ಮೇಲಿಂದ ನನ್ನ ಅಕೌಂಟ್ ಬಾಲ ಇಂಪ್ರೂವ್ ಆಯ್ತು ನೋಡ್ರಿ. ಫುಲ್ ಹವಾ ಎಪ್ಸಿ ಹಲ್ಕ್ಯಾ. ಹಿಂಗ್ ಮಾಡ್ಕೊತಾ ಹೋಗು, ಯಾರಿಗೂ ಕೆಟ್ಟ ಬಯಸ್ಬೇಡ. ನಮ್ಮ ಮಟ್ಟದ ಆಶೀರ್ವಾದ ನಿನ್ ಮೇಲೆ ಯಾವಾಗಲೂ ಹಿಂಗ ಇರ್ತೈತಿ. ಹೋಗ್ಬಾ ಹಲ್ಕ್ಯಾ.